ಹೆಬ್ಬಾಗಲು ತಾಲೂಕಿನ ಕೌತ್ನಳ್ಳಿ ಗ್ರಾಮದಲ್ಲಿ ಇವತ್ತು ಗಂಗಮ್ಮ ಜಾತ್ರೆ, ದೀಪಗಳು, ಉತ್ಸವ. ಇವತ್ತು ದಿವಸ 2 ವರ್ಷದಿಂದ ಈ ಒಂದು ಸಡಗರ ಸಂತೋಷ ಇರಲಿಲ್ಲ ಕೊರೋನಾಯಿಂದ. ಕೌತ್ನಳ್ಳಿಯಲ್ಲಿ ಮೊದಲನೇ ಬಾರಿಗೆ ನಾನು ಈ ಹಬ್ಬಕ್ಕೆ ನಾನು ಅಟೆಂಡ್ ಆಗಿರೋದು, ಯಾಕಂದರೆ ನನಗೆ ಆಸ್ಪದ ಸಿಕ್ಕಿಲ್ಲ ಬರೋಕ್ಕೆ. ಭಾಳ ಸಂತೋಷ ಆಯಿತು. ಊರಿನಲ್ಲಿ ಎಲ್ಲ ಒಂದಾಗಿ ಅಣ್ಣ ತಮ್ಮಂದಿರ ಭಾಳ ನಗನಗ್ತಾಗಿದ್ದರಿಂದ ಹೊಸ ಬಟ್ಟೆಗಳು ಹಾಕ್ಕೊಂಡು ಆಚರಿಸ್ತಾ ಇದ್ದಾರೆ. ಗಂಗಮ್ಮ ದೇವರಿದ್ದಾರಲ್ಲ ನಮ್ಮ ಬಾಯ್ಕೊಂಡ, ಆ ಥರ ಪ್ರತಿಮೆ, ಅದನ್ನು ನಂಬಿಕೊಂಡ್ರೆ ನಿಮ್ಮ ಕೆಲಸಗಳ ಈಡೇರ್ತದೆ ಅಂತ ನಮ್ಮ ಚೇರ್ಮನ್ರಾದ ಕೌತ್ನಳ್ಳಿ ಶ್ಯಾಮಲಮ್ಮ ಅವರ ಮಗ ನಮ್ಮ ವಿನೋದ್ ಅವರು ಹೇಳಿದ್ರು. ಈಗ ನಮ್ಮ ಬೇಡಿಕೆ ಎಲ್ಲ ಇಷ್ಟೇ ಇರುತ್ತೆ ಅಂತ ನಾನೇ ಕೇಳ್ಕೊಂಡಿದ್ದೀನಿ. ಅದಾದರೆ ಅವ್ರಿಗೊಂದು ದೊಡ್ಡ ಸನ್ಮಾನ ಮಾಡಿ ನಾನು ಎಲ್ಲರ ಸಮ್ಮುಖದಲ್ಲಿ ಅವ್ರನ್ನ ಹೊಗಳ್ಬಿಡ್ತೀನಿ. ಅವ್ರನ್ನ ದಿವಸ ಏನೋ ಕೇಳ್ಕೊಂಡಿದ್ದೀನಿ, ಅದು ಹೇಳೋದು ಬೇಡ. ಅವ್ರಿಗೆ ಒಳ್ಳೇದಾಗಲಿ, ಅವರ ಫೀಲ್ಡಲ್ಲಿ ಅವ್ರ ಚೇರ್ಮನ್ಶಿಪ್ ಇದೆಯಲ್ಲ ಆ ಫೀಲ್ಡಲ್ಲಿ ಒಳ್ಳೊಳ್ಳೆ ಕೆಲಸಗಳಾಗಲಿ, ಆಮೇಲೆ ಒಂದು ಪಂಚಾಯಿತಿ ಕಟ್ಟಡ ಕಟ್ಟಲಿ, ಒಂದು ಟ್ರೈನಿಂಗ್ ಸೆಂಟ್ರ್ ಮಾಡಬೇಕು ಅಂತಿದ್ದಾರೆ ಅದನ್ನು ಮಾಡಲಿ. ಈಗ ಮೊನ್ನೆ ಗುದ್ದಲಿ ಪೂಜೆ ಮಾಡಿದ್ದೀವಿ ಲೇಔಟಲ್ಲಿ, ಹೊಸ ಲೇಔಟಲ್ಲಿ ಪಂಚಾಯಿತಿ ಆಫೀಸ್ ಮಾಡಬೇಕು ಅನ್ನೋದು ಒಂದು ಆಸೆ ಇದೆ ಅವ್ರದ್ದು. ಅದನ್ನು ಮಾಡಲಿ, ಆದಷ್ಟು ಬೇಗ ಶೀಘ್ರ ಶುರು ಮಾಡಲಿ. ನರೇಗಾದಲ್ಲಿ ಕಟ್ಬಿಡಲಿ, ಶಾರ್ಟೇಜ್ ಆದ ದುಡ್ಡು ನಾನು ಕೊಡ್ತೀನಿ ಅಂತಲೂ ಹೇಳಿದ್ದೀನಿ. ಚೆನ್ನಾಗಿ ಬರಬೇಕು ಕಟ್ಟಡ, ಎಲ್ಲೂ ಇರಬಾರ್ದು ನಮ್ಮ ಇದರಲ್ಲಿ, 30 ಪಂಚಾಯಿತಿಯಲ್ಲಿ ಆ ಥರ ಇರಬೇಕು ಅಂತ ಹೇಳಿದ್ದೀನಿ. ಆಮೇಲೆ ಅಲ್ಲಿ ನಮ್ಮ 5 ಮಾಸದ ಇಟ್ಟಿಗಳು ಕೌತ್ನಳ್ಳಿಗೆ, ಆಮೇಲೆ ಸನ್ವಾಡಿಗೆ ಆಗ್ತಾ ಇದ್ದೀವಿ. ಇನ್ನೂ ಎಲ್ಲೆಲ್ಲಿ ಬೇಕೋ ಅಲ್ಲಿ ಚೇರ್ಮನ್ ವತಿಯಿಂದ ಲೆಟರ್ ಬಂದರೆ ಎಲ್ಲ ಕಡೆ ಒಂದು 100ಗೊಂದು 5 ಮಾಸ ಹಾಕೋಣ ಅಂತ ನಂದು ಆಸೆ ಮಾಡಿದ್ದೀವಿ. ಸುಮಾರು ಈಗ 150 180ಷ್ಟು ಕವರ್ ಆಗಿದೆ, ಇನ್ನೊಂದು ಅರ್ಧ ಭಾಗ ಉಳಿದಿದೆ. ಇನ್ನು ಸ್ವಲ್ಪ ದಿವಸದಲ್ಲಿ ಒಂದು 35 ಮಾಸ ಹಾಕ್ಸ್ತಾ ಇದ್ದೀನಿ, ಪಟ್ಟಿ ಮಾಡ್ತಾ ಇದ್ದೀನಿ. ಮುಂದೆ ಅನುದಾನ ಬಂದರೆ ನಾನು ಮಾಡಿಕೊಡ್ತೀನಿ. ಆಮೇಲೆ ನಿಮ್ಮ ರಸ್ತೆ ಹೈವೇ ಆಗ್ತಾ ಇದೆ, ಹೈವೇ ಪಕ್ಕದಲ್ಲಿ ನಿಮ್ಮ ಊರಿದೆ, ಪುಣ್ಯವಂತರು ನೀವು. ಆ ಟೌನು ಸಬರ್ಬನ್ ಇದು, ಆಲ್ಮೋಸ್ಟ್ ಮುಳುಬಾಗಿಲು ಟೌನ್ ಇದ್ದಂಗೆ ನಡ್ಕೊಂಡು ಹೋಗ್ಬೋದು. ಇನ್ನೊಂದು ಬೇಡಿಕೆ ಇಟ್ಟಿದ್ದಾರೆ ನಮ್ಮ ಆನಂದ್ ಅವರು, ಮೆಣಸ್ಕಾನಹಳ್ಳಿ ದೇವಸ್ಥಾನಕ್ಕೆ ಹೋಗಿದ್ದೆ ಅಲ್ಲಿ ಷೋಡಶಿ ದೇವಸ್ಥಾನಕ್ಕೆ, ಆ ಕೆರೆ ಕಟ್ಟೆ ಮೇಲೆ ಓಡಾಡೋಕ್ಕೆ ರಸ್ತೆ ಮಾಡಿಕೊಡಿ ಅಂತ. ಅಂದರೆ ವೆಹಿಕಲ್ ಓಡಾಡಬೇಕು, 2 ವೀಲರ್ ಹೋಗುತ್ತೆ ಅಷ್ಟೇ. ಅದನ್ನು ಆದಷ್ಟು ಬೇಗ ನಾನು ಒಂದು 50 ಲಕ್ಷ ಆಗುತ್ತೆ ಅಂತ ಅಂದಾಜು ಮಾಡಿದ್ವಿ. 50 ಲಕ್ಷ ಹಾಕಿ ಇವತ್ತು ದೇವಸ್ಥಾನ ಸಮಯದಲ್ಲಿ ನಾನು ಮಾತು ಕೊಡ್ತಾ ಇದ್ದೀನಿ, ಆ ರಸ್ತೆನ ಆದಷ್ಟು ಬೇಗ ಮಾಡಿಕೊಡ್ತೀನಿ. ಹಾಂ, ನಮ್ಮ ಮುಖಂಡರು ಇದೆಲ್ಲ ನಡೆಸ್ತಾ ಇರೋದು ಅಂದ್ರೆ.